ಎಲ್ಲರ ಮನೆಯಲ್ಲೂ ಇವತ್ತು ವೈರಲ್ ಇನ್ಫೆಕ್ಷನ್ ಅಂತ ಕಾಮನ್ ಆಗಿ ಕೇಳ್ತಾ ಇದೆ. ತುಂಬ ವೈರಸ್ಗಳು ಮ್ಯೂಟೇಟ್ ಆಗುತ್ತೆ, ಅದರ ಸ್ಟ್ರಕ್ಚರ್ನ ಬದಲಾಯಿಸುತ್ತೆ. ಎದೆಯಲ್ಲಿ ಕಫ ಇರುತ್ತೆ, ಆದರೆ ಹೊರಗಡೆ ಉಗುಳಕ್ಕಾಗ್ತಿರೋದಿಲ್ಲ. ನುಂಗುವ ಮಾತ್ರೆ ಬರೀ ಹೊಟ್ಟೆಗೆ ಹೋಗುತ್ತೆ. ಹೊಟ್ಟೆಗೆ ಹೋಗಿದ ಮಾತ್ರೆ ಲಿವರಿಗೆ ಹೋಗಿ ಲಂಗ್ಸಿಗೆ ಹೋಗೋ ಮುಟ್ಟಷ್ಟೊತ್ತಿಗೆ ಅದು ಪ್ರಮಾಣ ತುಂಬ ಕಡಿಮೆ ಇರುತ್ತೆ. ನಮಸ್ತೆ, ವಿಸ್ತಾರ ಚಾನಲ್ನ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ನೆಚ್ಚಿನ ಶ್ವಾಸಕೋಶ ತಜ್ಞ ಡಾಕ್ಟರ್ ಗಣೇಶ್ ಪ್ರತಾಪ್. ಇವತ್ತಿನ ಸಂಚಿಕೆಯಲ್ಲಿ ನಾವು ಪೋಸ್ಟ್ ವೈರಲ್ ಕಾಫ್ ಸಿಂಡ್ರೋಮ್ ಬಗ್ಗೆ ಚರ್ಚೆ ಮಾಡೋಣ. ಇದು ಇವತ್ತಿನ ಕಾಲದಲ್ಲಿ ಕರ್ನಾಟಕದಲ್ಲಾಗಲಿ ಇಂಡಿಯಾದಲ್ಲಾಗಲಿ ಎಲ್ಲ ಕಡೆ ಒಂದು ಆಗಿರುವಂತಹ ರೆಸ್ಪಿರೇಟರಿ ಸಮಸ್ಯೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆಯಲ್ಲೂ ಇದೆ, ಎಲ್ಲರ ಮನೆಯಲ್ಲೂ ಇವತ್ತು ವೈರಲ್ ಇನ್ಫೆಕ್ಷನ್ ಅಂತ ಕಾಮನ್ ಆಗೇ ಕೇಳ್ತಾ ಇದ್ದೀವಿ. ಏನಿದು ವೈರಲ್ ಇನ್ಫೆಕ್ಷನ್? ಪೋಸ್ಟ್ ವೈರಲ್ ಕಾಫ್ ಸಿಂಡ್ರೋಮ್ ಅಂದರೆ ಏನು? ನೀವು ಇದಕ್ಕೆ ಬಲಿಯಾಗಿದ್ರಾ? ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಾಗುತ್ತೆ, ಈ ಜೂನ್ ಇಂದ ಡಿಸೆಂಬರ್ ಟೈಮಲ್ಲಿ ತುಂಬ ವೈರಸ್ಗಳು ಮ್ಯೂಟೇಟ್ ಆಗುತ್ತೆ, ಅದರ ಸ್ಟ್ರಕ್ಚರ್ನ ಬದಲಾಯಿಸುತ್ತೆ. ಆವಾಗ ಎಲ್ಲರಿಗೂ ಒಂದು ರೌಂಡ್ ಈ ವೈರಲ್ ಇನ್ಫೆಕ್ಷನ್ ಅಂತಂದ್ರೆ ರೆಸ್ಪಿರೇಟರಿ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ವೈರಲ್ ಇನ್ಫೆಕ್ಷನ್ ಅಂತ ಇದ್ದೆ. ನೆಗಡಿ, ಕೆಮ್ಮು, ಗಂಟಲು ನೋವು, ಸೋರ್ ಥ್ರೋಟ್ ಎಲ್ಲರಿಗೂ ಮನೆಯಲ್ಲೂ ಬರ್ತಾ ಇರುತ್ತೆ. ಅಥವಾ ನಿಮ್ಮ ಜೊತೆಗೆ ಯಾರಿಗಾದ್ರೂ ಬಂದಿದ್ರೆ ಅದು ನಿಮಗೂ ಬೇಗ ಸ್ಪ್ರೆಡ್ ಆಗುತ್ತೆ. ಈ ಥರ ಒಂದು ಇನ್ಫೆಕ್ಷನ್ ಬಂದಾಗ ಒಂದು ದಿವಸದ ಫೀವರ್ ಬರುತ್ತೆ, ಒಂದು ಬಾಡಿ ಏಕ್ ಎಲ್ಲ ಇರುತ್ತೆ, ಸುಸ್ತಾಗಿರ್ತೀರ. ಬಟ್ ಒಂದೇನೋ ಮಾತ್ರೆ ತೊಗೊತೀರಾ, ಈ ಫೀವರ್ ಸುಸ್ತು ಎಲ್ಲ ಕಡಿಮೆ ಆಗುತ್ತೆ. ಬಟ್ ಇದಾದ ನಂತರ 15 ದಿನಗಳ ಕಾಲ ನಿಮಗೇನು ಕೆಮ್ಮು ಬರುತ್ತೆ ಅದು ಯಾವ ಮೆಡಿಸಿನ್ ತೊಗೊಂಡ್ರೂ ಕಡಿಮೆ ಆಗ್ತಾ ಇರಲ್ಲ. ಗಂಟ್ಲು ಕಿಚ ಅಂತ ಇರ್ತಿರುತ್ತೆ, ಕೆಮ್ಮು ಬರ್ತಾ ಇರುತ್ತೆ, ಕಫ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಹಳದಿ ಬಣ್ಣದಾಗಿರಲಿ, ವೈಟ್ ಬಣ್ಣದಾಗಿರಲಿ, ಹಸಿರು ಬಣ್ಣದಾಗಲಿ ಕಫ ಬರ್ತಾನೆ ಇರುತ್ತೆ. ಈ ಸಿಂಪ್ಟಮ್ಸಿಗೆ, ಈ ಕಾಯಿಲೆಗೆ ನಾವು ಪೋಸ್ಟ್ ವೈರಲ್ ಕಾಫ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಈ ಕಾಯಿಲೆ ಯಾಕಾಗುತ್ತೆ ಅಂತಂದರೆ, ನಿಮಗೆ ಏನು ಮೊದಲನೇ ದಿವಸ ವೈರಲ್ ಇನ್ಫೆಕ್ಷನ್ ಆಗಿರುತ್ತೆ ಅದು ನಿಮ್ಮ ಟ್ರೇಕಿಯಾ ಬ್ರಾಂಕಸಲ್ಲಿ ಹೋಗಿ ಸ್ವಲ್ಪ ಮ್ಯೂಕೋಸಾ ಅಂತ ಒಂದು ಲೇಯರ್ ಇರುತ್ತೆ, ಅದನ್ನು ಡ್ಯಾಮೇಜ್ ಮಾಡಿರುತ್ತೆ. ಡ್ಯಾಮೇಜ್ ಮಾಡಿ ನೀವು ಮೆಡಿಸಿನ್ ತೊಗೊಂಡು ಹೋಗೋದ್ಮೇಲೆ ಅದು ಸತ್ತೋಗ್ಬಿಡುತ್ತೆ. ವೈರಲ್ ಲೈಫ್ ಸ್ಪ್ಯಾನ್ 1 or 2 days ಅಷ್ಟೇ ಇರುತ್ತೆ. ಬಟ್ ಅದು ಏನು ಡ್ಯಾಮೇಜ್ ಮಾಡಿರುತ್ತೆ ಅದು 15 ದಿವಸಗಳ ಕಾಲ ಇರುತ್ತೆ. ಆ ಡ್ಯಾಮೇಜಿಂದ ನೀವು ಸಫರ್ ಆಗೋದು. ಈ ಡ್ಯಾಮೇಜ್ ಆಗಿರೋ ಮ್ಯೂಕೋಸಾ ಏನು ಮಾಡುತ್ತೆ, ಕಂಟಿನ್ಯೂಸ್ ಸಿಕ್ರಿಷನ್ಸ್ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಅದಕ್ಕೆ ಯಾವಾಗಲೂ ನಿಮಗೆ ಕಫ ಅನಿಸ್ತಾ ಇರುತ್ತೆ. ಬಟ್ ಎದೆಯಲ್ಲಿ ಕಫ ಇರುತ್ತೆ, ಆದರೆ ಹೊರಗಡೆ ಉಗುಳಕ್ಕಾಗ್ತಿರೋದಿಲ್ಲ. ಸೊ ಒಳಗಡೆ ಗುರು ಶಬ್ದ ಬರ್ಬೋದು, ವೀಸಿಂಗ್ ಥರ ಸೌಂಡ್ ಬರೋದು. ಈ ವೀಸಿಂಗು ಅಸ್ತಮಾ ವೀಸಿಂಗು ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತೆ. ಈ ವೀಸಿಂಗು ಅಸ್ತಮಾ ಥರ ಅಲ್ಲ, ಅಥವಾ ಈ ದಮ್ ಕಾಯಿಲೆ ಬರುತ್ತಲ್ಲ ಆ ಥರದ್ದಲ್ಲ, ಅಥವಾ ಸ್ಮೋಕರ್ಸ್ ಕಾಫ್ ಅಂತೀವಲ್ಲ ಆ ಥರದ್ದು ಅಲ್ಲ. ಇದು ಪೋಸ್ಟ್ ವೈರಲ್ ವೀಸಿಂಗ್. ಇದು ಬರೀ ತಾತ್ಕಾಲಿಕವಾಗಿರುತ್ತೆ. ಈ ಥರ ವೀಸಿಂಗ್ ಸಮಸ್ಯೆ ಬಂದಾಗ ನಾವೊಂದು ನಿಮಗೆ ಲಂಗ್ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ, ಅಥವಾ ನಿಮ್ಮ CRP ರೇಟ್ ಬ್ಲಡ್ ಟೆಸ್ಟ್ ಮಾಡಿ ನೋಡ್ತೀವಿ. ನಿಮ್ಗೆ ಆಸ್ಕಲ್ಟೇಟ್ ಮಾಡಿದಾಗ ನಿಮ್ಮ ಇರುವಂತಹ ಒಬ್ಬ ಪಲ್ಮನಾಲಜಿಸ್ಟ್, ಲಂಗ್ ಸ್ಪೆಷಲಿಸ್ಟ್ ಹತ್ರ ಹೋದಾಗ ಅವರು ಸ್ಟೆಥೋಸ್ಕೋಪಿಂದ ಆಸ್ಕಲ್ಟೇಟ್ ಮಾಡಿ ನೋಡಿದಾಗ ಅವ್ರಿಗೆ ವಿಜಿಲಿಂಗ್ ಸೌಂಡ್ ಕೇಳಿಸುತ್ತೆ. ಯಾಕಂದರೆ ಏರ್ವೇಸ್ ಏನಿರುತ್ತೆ ನ್ಯಾರೋ ಆಗಿರುತ್ತೆ. ಆ ನ್ಯಾರೋ ಆಗಿರೋ ಏರ್ವೇಸು ಮ್ಯೂಸಿಕಲ್ ಸೌಂಡ್ ಥರ, ವೀಸಿಂಗ್ ಥರ ಶಬ್ದ ಕೇಳಿಸುತ್ತೆ. ಆ ಥರ ಇದ್ದಾಗ ನಾವು ನಿಮಗೆ ಇನ್ನೇಲ್ಡ್ ಮೆಡಿಸಿನನ್ನು ಕೊಡ್ತೀವಿ. ಬರೀ ಮಾತ್ರೆಗಳನ್ನು ಕೊಟ್ಟರೆ ಸರಿ ಹೋಗೋದಿಲ್ಲ. ನೆಬುಲೈಸೇಷನ್ ಮುಖಾಂತರ ಆಗಲಿ, ಅಥವಾ ಪಂಪ್ ಇನ್ಹೇಲರ್ ಆಗಲಿ, ಅಥವಾ ರೋಟಾ ಕ್ಯಾಪ್ ಮಾತ್ರ ಇನ್ಹೇಲ್ ಮಾಡೋದ್ರಿಂದ, ಈ ಮೆಡಿಸಿನ್ ಕೊಡೋದ್ರಿಂದ ಏನಾಗುತ್ತೆ, ಮೆಡಿಸಿನ್ ಡೈರೆಕ್ಟ್ಲಿ ನಿಮ್ಮ ಏರ್ವೇಸ್ಗೆ ಹೋಗುತ್ತೆ. ಯಾಕಂದರೆ ನೀವು ನುಂಗುವ ಮಾತ್ರೆ ಬರೀ ಹೊಟ್ಟೆಗೆ ಹೋಗುತ್ತೆ. ಹೊಟ್ಟೆಗೆ ಹೋಗಿದ ಮಾತ್ರೆ ಲಿವರಿಗೆ ಹೋಗಿ ಲಂಗ್ಸಿಗೆ ಹೋಗೋ ಮುಟ್ಟಷ್ಟೊತ್ತಿಗೆ ಅದು ಪ್ರಮಾಣ ತುಂಬ ಕಡಿಮೆ ಇರುತ್ತೆ. ಬಟ್ ಇನ್ನೇಲ್ಡ್ ಮೆಡಿಸಿನ್ ತೊಗೊಳೋದ್ರಿಂದ ಏನಾಗುತ್ತೆ, ಡೈರೆಕ್ಟ್ ಮೆಡಿಸಿನ್ ಏರ್ವೇಸ್ಗೆ ಹೋಗಿ ಲಂಗ್ಸಿಗೆ ಹೋಗಿ ಬೇಗ ಹೀಲಿಂಗ್ ಸ್ಟಾರ್ಟ್ ಮಾಡುತ್ತೆ. ಸೊ ಇನ್ನೇಲ್ಡ್ ಮೆಡಿಸಿನ್ ತೊಗೊಳೋದ್ರಿಂದ ಯಾವುದೇ ಆದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕಂದರೆ ಇದರಲ್ಲಿ ಮೆಡಿಸಿನ್ ತುಂಬ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ, ಮೈಕ್ರೋಗ್ರಾಮ್ಸಲ್ಲಿ ಬರುತ್ತೆ. ವೆರಾಸ್ ನೀವು ಮಾತ್ರೆಗಳು ತೊಗೊಳೋದ್ರಲ್ಲಿ ಅದು ಮಿಲಿಗ್ರಾಮಲ್ಲಿ ಬರುತ್ತೆ, ತುಂಬ ಜಾಸ್ತಿ ಇರುತ್ತೆ. ಇನ್ನೇಲ್ಡ್ ಮೆಡಿಸಿನ್ ತೊಗೊಳೋದ್ರೆ ನಿಮ್ಗೆ ಯಾವುದೇ ಆದ ಹ್ಯಾಬಿಟ್ ಆಗೋದಿಲ್ಲ, ಯಾವುದೇ ಆದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನೇನು ಲೈಫ್ ಲಾಂಗ್ ತೊಗೋಬೇಕು ಅಂತಲೂ ಏನೂ ಇರೋದಿಲ್ಲ. ಇದು ನಿಮಗೆ ಒಂದು 15 days ತನಕ ಕೋರ್ಸ್ ಕೊಡ್ತೀವಿ. ಆ ಕೋರ್ಸ್ನ ಕಂಪ್ಲೀಟ್ ಮಾಡಿದಾದ್ಮೇಲೆ ನಿಮಗಿರುವಂಥ ಕೆಮ್ಮು ಕಡಿಮೆ ಆಗುತ್ತೆ. 1 ವಾರದಲ್ಲಿ 50% ಕೆಮ್ಮು ಕಡಿಮೆ ಆಗುತ್ತೆ. ಅಥವಾ ವೀಸಿಂಗ್ ಇಶ್ಯೂ ಇದ್ದರೆ ಅದು ಕಡಿಮೆ ಆಗುತ್ತೆ. ಎವ್ರಿ ಡೇ 10% ಕಡಿಮೆ ಆಗ್ತಾ ಹೋಗುತ್ತೆ. ಇನ್ 1 ವೀಕಲ್ಲಿ ಅದು ಇವಾಗೊಂದ್ಸತಿ ಕೆಮ್ತಾ ಇರ್ತೀರ. ಬೈ ದ ಎಂಡ್ ಆಫ್ 2 weeks ಕಂಪ್ಲೀಟಾಗಿ ಹೊರಟೋಗ್ಬಿಡುತ್ತೆ. ಇದಕ್ಕೆ ನಾವು ಈ ಟೈಮಲ್ಲಿ
ಈ ಥಂಡಿ ಪದಾರ್ಥಗಳಾದ ಮೊಸರು, ಮಜ್ಜಿಗೆ, ಸೌತೆಕಾಯಿ, ಐಸ್ ಕ್ರೀಮ್, ಕೋಲ್ಡ್ ಡ್ರಿಂಕ್ಸ್ ಇಂಥವನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಹೇಳ್ತೀವಿ. ಡಸ್ಟ್, ಮನೆ ಡಸ್ಟು, ಹೌಸ್ ಡಸ್ಟು, ಕಾಯಿಲ್ ಸ್ಮೆಲ್ಲು, ಈ ಪಿಜನ್ ಡಸ್ಟು, ಈ ಪಿಲ್ಲೋ ಕವರ್, ಬ್ಲ್ಯಾಂಕೆಟ್ಸ್ನೆಲ್ಲ ಕ್ಲೀನಾಗಿ ವಾಶ್ ಮಾಡೋಕ್ಕೆ ಹೇಳ್ತೀವಿ. ಮನೇಲಿ ಪೆಟ್ಸ್ ಇದ್ದರೆ ಅದರಿಂದ ದೂರ ಇರೋಕ್ಕೆ ಹೇಳ್ತೀವಿ. ಇದಿಷ್ಟು ಮೆಜರ್ಸ್ ನೀವು ತೊಗೊಂಡ್ರೆ ಪೋಸ್ಟ್ ವೈರಲ್ ಬ್ರಾಂಕೈಟಿಸಿಂದನೂ ದೂರ ಇರ್ತೀರಾ. ಇದಾದಮೇಲೆ ನಾನು ಕೊನೆಯದಾಗಿ ಒಂದು ಇಂಪಾರ್ಟೆಂಟ್ ಥಿಂಗ್ ಏನು ಹೇಳ್ತೀನಿ ಅಂತಂದರೆ, ಈ ಥರ ನಿಮಗೆ ವರ್ಷಕ್ಕೊಂದು ಸತಿ ಮತ್ತೆ ಬರ್ತಾ ಇದ್ದರೆ ಒಂದು ಫ್ಲೂ ವ್ಯಾಕ್ಸಿನ್ ನೀವು ವರ್ಷಕ್ಕೊಂದು ಸತಿ ಬಿಫೋರ್ ಜೂನ್ ಟೈಮ್, ಮಳೆ ಬರುವ ಟೈಮ್ಗಿಂತ ಮುಂಚೆ ಒಂದು ಸತಿ ವ್ಯಾಕ್ಸಿನ್ ಒಂದು 3 ವರ್ಷ ಪ್ರತಿ ವರ್ಷದಂಗೆ ತೊಗೊತಾ ಹೋದರೆ ನಿಮ್ಮಲ್ಲಿ ಎಲ್ಲ ವೈರಸ್ಸಿಗೆ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗುತ್ತೆ. ಆವಾಗ ನಿಮಗೆ ಈ ಥರ ಆಗುವ ಪೋಸ್ಟ್ ವೈರಲ್ ಬ್ರಾಂಕೈಟಿಸ್ ಆಗುವ ಸಂಭಾವನೆಗಳು ತುಂಬ ಕಡಿಮೆ ಆಗಿರುತ್ತೆ. ಸೊ ಹೀಗೆ ನಾನು ಈ ಪೋಸ್ಟ್ ವೈರಲ್ ಕಾಫನ್ನು ವಿಶ್ಲೇಷಣೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದ್ರ ಬಗ್ಗೆ ಆಗಿರುವಂಥ ಎಲ್ಲ ಮಾಹಿತಿಯನ್ನು ನಿಮಗೆ ಹಂಚಿಕೊಂಡಿದ್ದೀನಿ. ಇದ್ರ ಬಗ್ಗೆ ಇನ್ನೂ ಮಾಹಿತಿ ನಿಮಗೆ ಏನಾದರೂ ಬೇಕಾದರೆ ನೀವು ನಮ್ಮ ಶ್ವಾಸ ಮಿತ್ರ ಕ್ಲಿನಿಕ್ಗೆ ಬಂದು ನೀವು ನಮ್ಮೊಡನೆ ಸಂಭಾಷಣೆ, ಕನ್ಸಲ್ಟೇಷನ್ ಮಾಡ್ಕೋಬೋದು. ಧನ್ಯವಾದಗಳು. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.